हेलो एवरीवन, वेलकम बैक टू अवर चैनल नंदिनी अविनाश कन्नड व्लॉग्स। यस फ्रेंड्स, इवत्तु बेळगे 7 गंटे ईग वीडियो स्टार्ट माड्ता इदीनि। नोडी मॉर्निंग स्काई, इदु नोडोद्रिंद ननगे एनो ओंतर खुशी आगुत्ते, रिफ्रेश आगुत्ते। सो बेळगेने इदन्न एंजॉय माड्तीनि। अदाद नंतर नम्मने हिंदगडे इरो ग्रीनरीन कूड ओंदु 5 मिनिट्स एंजॉय माड्बिट्टु नानु फ्रेश आगलिक्के होग्तीनि। फ्रेश आगिबिट्टु नानु माडो फस्टु हेल्दी रुटीन अंतंद्रे ನೀರಲ್ಲಿ ನೆನೆಸಿಟ್ಟಿರೋ ಬಾದಾಮಿ ಒಂದು 12 ನೆನೆಸಿಟ್ಟಿರ್ತೀನಿ ನಮಗೆಲ್ಲರಿಗೂ ಸೇರಿಸಿ। ಆಮೇಲೆ ನನಗೋಸ್ಕರ ಒಣದ್ರಾಕ್ಷಿ ಮತ್ತೆ ಅಂಜೂರನ ಒಂದ್ಸರಿ ವಾಶ್ ಮಾಡಿ ನೆನೆಸಿಟ್ಟಿರ್ತೀನಿ। ವಾಶ್ ಮಾಡಿ ನೆನೆಸಿಟ್ಟಿರೋದು ಏನಕ್ಕೆ ಅಂತ ಅಂದ್ರೆ, ಇದನ್ನ ಆ ನೀರಲ್ಲಿಟ್ಟಿಗೆ ಖಾಲಿ ಹೊಟ್ಟೆಲಿ ತಗೊಳ್ಳಬೇಕು ಅನ್ನೋ ಕಾರಣಕ್ಕೆ। ಸೋ ಸ್ವಲ್ಪ ಬ್ಲಡ್ ಕಡಿಮೆ ಇದೆ, ಟ್ಯಾಬ್ಲೆಟ್ ತಗೊಳ್ಳಿ ಅಂತ ಹೇಳಿದ್ರು, ಅಥವಾ ಈ ತರ ಪ್ರೊಸೀಜರ್ನ ಫಾಲೋ ಮಾಡಿ ಅಂತ ಡಾಕ್ಟರ್ ಹೇಳಿದ್ರು। ಸೋ ನಾನು ಟ್ಯಾಬ್ಲೆಟ್ ತಗೊಳ್ಳೋದಕ್ಕಿಂತ ಇದು ಬೆಸ್ಟ್ ಮೆಥಡ್ ಅಂತ ಇದೇ ಪ್ರೊಸೀಜರ್ನ ಫಾಲೋ ಮಾಡ್ತಾ ಇದೀನಿ। ನೀವು ಯಾರಾದರೂ ಹೀಗೆ ಮಾಡಿದ್ರೆ ಕಮೆಂಟ್ ಮಾಡಿ। ಇದರ ಜೊತೆಗೆ ನಾನು ಒಂದು ಲೋಟ ಬಿಸಿನೀರು, ಇಷ್ಟು ನನ್ನ ಡೈಲಿ ಮಾರ್ನಿಂಗ್ ಹೆಲ್ದಿ ರುಟೀನ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ। ಆಮೇಲೆ ಫ್ರೆಂಡ್ಸ್, ಇದರ ಜೊತೆಗೆ ನಾನು ಇವತ್ತು ಒಂದು ಒಳ್ಳೆ ರಿಫ್ರೆಶಿಂಗ್ ಪುದೀನಾ ಚಟ್ನಿ ರೆಸಿಪಿನ ಶೇರ್ ಮಾಡ್ತಿದ್ದೀನಿ, ನೋಡ್ಕೊಂಡು ಬನ್ನಿ। ಹಾಯ್ ಫ್ರೆಂಡ್ಸ್, ಈಗ ನೋಡಿ ಪುದೀನಾ ಚಟ್ನಿ ಮಾಡಲಿಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ। ಪುದೀನಾ ಸೊಪ್ಪು ತಗೊಂಡಿದ್ದೀನಿ। ಈ ಪುದೀನಾ ಸೊಪ್ಪು ಎಷ್ಟು ತಗೊಳ್ತೀವೋ ಅದರ 3ರಷ್ಟು ಕೊತ್ತಂಬರಿ ಸೊಪ್ಪು ತಗೊಳ್ಬೇಕು। ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯಿ, ಇದು ಖಾರ ಇಲ್ಲ, ಸೊ ನಾನೊಂದು 12 ತೊಗೊಂಡಿದ್ದೀನಿ। ಖಾರದ ಮೆಣಸಿನ್ಕಾಯಿ ಇದ್ದರೆ ಒಂದು ನೀವೆಷ್ಟು ಖಾರ ತಿಂತೀರ ಅಷ್ಟು ನಿಮ್ಮ ರುಚಿಗನುಗುಣವಾಗಿ। ಮತ್ತು ಬೆಳ್ಳುಳ್ಳಿ ಒಂದು 12 ಎಸಳು ತೊಗೊಂಡಿದ್ದೀನಿ। ಇದು ಹಸಿ ಕೊಬ್ಬರಿ ಬೈಂಡಿಂಗಿಗೋಸ್ಕರ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಕೈ ಮುಷ್ಟಿಯಷ್ಟು। ಆಮೇಲೆ ನಿಂಬೆಹಣ್ಣು ಒಂದು ಇಟ್ಕೊಂಡಿದ್ದೀನಿ। ಇದು ನಮಗೆ ಎಷ್ಟು ಹುಳಿ ಬೇಕು, ಹುಳಿ ಜಾಸ್ತಿ ತಿನ್ನೋರಾದರೆ ಒಂದು ಪೂರ್ತಿ ನಿಂಬೆಹಣ್ಣು ಹಿಂಡ್ಕೊಳ್ಬೋದು, ಅಥವಾ ಒಂದು ಅರ್ಧದಷ್ಟು ಹಾಕ್ಕೊಂಡ್ರು ಸಾಕಾಗತ್ತೆ. ನೆಕ್ಸ್ಟು ಉಪ್ಪು, ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೇಕು. ಮತ್ತು ಸಕ್ಕರೆ ಸ್ವಲ್ಪ, ಅದು ಟೇಸ್ಟ್ ಸ್ವಲ್ಪ ಎನ್ಹ್ಯಾನ್ಸ್ ಮಾಡುತ್ತೆ ಸಕ್ಕರೆ ಹಾಕಿದರೆ. ಸೊ ಸ್ವಲ್ಪ ಸಕ್ಕರೆ ಇಷ್ಟು ಹಾಕ್ಕೊಂಡು ಇವಾಗ ಫಸ್ಟು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕೊಬ್ಬರಿ ಇಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಆಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ನೆಕ್ಸ್ಟು ತೋರಿಸ್ತೀನಿ ಬನ್ನಿ. ನೋಡಿ, ಈಗ ಹಸಿಮೆಣಸಿನ್ಕಾಯಿ, ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಹಾಕಿ ಗ್ರೈಂಡ್ ಮಾಡಿದ್ದೀವಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಎಲ್ಲ ಸೇರಿಸಿ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಈಗ ಲಾಸ್ಟಿಗೆ ಇದಕ್ಕೆ ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ಹುಳಿ ಹಿಂಡ್ಕೊಳ್ಳೋಣ. ನೋಡಿ, ಇಷ್ಟು ಹುಳಿ, ಒಂದು 1/4 ನಿಂಬೆಹಣ್ಣಷ್ಟು ಹುಳಿ ಹಾಕ್ಕೊಂಡಿದ್ದೀವಿ. ಈ ಸ್ಟೇಜಲ್ಲಿ ನಮಗೆ ಉಪ್ಪು ಅಥವಾ ಸಕ್ಕರೆ ಏನಾದರೂ ಬೇಕಿದ್ರೆ ಬ್ಯಾಲೆನ್ಸ್ ಮಾಡ್ಕೊಳ್ಬೋದು ಹಾಕ್ಬಿಟ್ಟು. ಈಗ ನಿಂಬೆಹಣ್ಣು ಹಾಕಿ ಇನ್ನೊಮ್ಮೆ ಗ್ರೈಂಡ್ ಮಾಡ್ಕೊಂಡು ಬರೋಣ. ಹಾಯ್ ಫ್ರೆಂಡ್ಸ್, ನೋಡಿ ಈಗ ಪುದೀನ ಚಟ್ನಿ ಎಲ್ಲ ಗ್ರೈಂಡ್ ಮಾಡಿದ್ದೆಲ್ಲ ತಕ್ಕೊಂಡು ಒಂದು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ನಮ್ಮ ರಿಫ್ರೆಶಿಂಗ್ ಪುದೀನಾ ಚಟ್ನಿ ರೆಡಿ ಆಯಿತು. ಇದನ್ನು ನಾವು ಸಾಸ್ ಥರ ಯೂಸ್ ಮಾಡ್ಬೋದು, ಸಲಾಡ್ಸ್ ಜೊತೆ ಎಲ್ಲ ಹಾಕ್ಕೊಂಡು ತಿನ್ಬೋದು ಮಿಕ್ಸ್ ಮಾಡಿಕೊಂಡು. ಆಮೇಲೆ ಬ್ರೆಡ್ ಜೊತೆ ಈ ಚಟ್ನಿನ ಹಾಗೆ ಸ್ಪ್ರೆಡ್ ಮಾಡಿಕೊಂಡು ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ, ಸಖತ್ತು ಟೇಸ್ಟಿಯಾಗಿರುತ್ತೆ. ಒಂಥರ ಡಿಫ್ರೆಂಟ್ ಚಟ್ನಿ ರೆಸಿಪಿ ಇದು, ಒಮ್ಮೆ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ನಮ್ಮ ಪುದೀನ ಚಟ್ನಿ. ಎಸ್ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಲ್ಲ, ಎಸ್ ನಮ್ಮ ಟೆಡಿ ಸ್ಕೂಲಿಂದ ಬಂದಿದ್ದಾನೆ. ಹಾ ಹೇಳು, ಏನು ತಿಂತಿದ್ಯಾ? ಎಸ್ ಎಸ್ ಫ್ರೆಂಡ್ಸ್, ಈ ಸ್ಕೂಲಿಂದ ಬಂದು ಕುತ್ಕೊಂಡಿದ್ದಾನೆ ನೋಡಿ. ಅವನು ಏನು ತಿಂತೀನಿ ಅಂದರೆ ಜೋನಿ ಬೆಲ್ಲ, ಅದು ಇಟ್ಟಿರ್ತೀನಿ ನಾನು ಯೂಶ್ವಲಿ. ಅವನು ಡೈಲಿ ಒಂದು ಸ್ಪೂನಷ್ಟು ಬೆಲ್ಲ ತಿಂತಾನೆ. ಚಿಲಿ ಬೆಲ್ಲ ಮಕ್ಕಳಿಗೆ ಒಳ್ಳೇದಲ್ವಾ, ಸೊ ಡೈಲಿ ಒಂದು ಸ್ಪೂನಷ್ಟು ಕೊಡ್ತೀನಿ. ಬ್ಯಾಕ್ಗ್ರೌಂಡ್ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ, ಸೊ ಓಕೆ ಇರಲಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಬನ್ನಿ, ನಮ್ಮ ಟೆಡ್ಡಿ ಜೊತೆ ನಾನು ಏನೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಎಸ್ ಫ್ರೆಂಡ್ಸ್, ನೋಡಿ ಈಗ ನಮಗೆ ಈಗ ಎದುವೀರ್ಗೆ ಸ್ಕೂಲ್ ಬಿಟ್ಟಮೇಲೆ ಒಂದು 2 ಅವರ್ಸ್ ಟೈಮ್ ಇರುತ್ತೆ ಲಿಖಿತ್ ಬರೋ ತನಕ. ಸೊ ಫುಲ್ ಬಿಸಿಲು, 2 ಗಂಟೆಗೆ ಬರ್ತಾನೆ. ಇವನನ್ನು ನಾನು ಎಂಗೇಜ್ ಆಗಿ ಇಡಬೇಕು, ಒನ್ ಅವರ ಒಂದು ಊಟ ಎಲ್ಲ ಆದಮೇಲೆ ಒಂದು 2 ಅವರ್ಸ್ ಎಂಗೇಜಲ್ಲಿ ಇಡಬೇಕು, ಇಲ್ಲ ಅಂದರೆ ಬಿಸಿಲಲ್ಲಿ ಹೋಗ್ಬಿಡ್ತಾನೆ, ಚೆನ್ನಾಗಿ ಬಿಸಿಲಲ್ಲಿ ಆಟ ಆಡ್ತಾನೆ ಮಣ್ಣು ಅಲ್ಲಿ ಇಲ್ಲಿ ತೊಗೊಂಡು. ಸೊ ಇವನನ್ನ ಎಂಗೇಜಲ್ಲಿ ಇಡ್ಲಿಕ್ಕೆ ಏನು ಮಾಡ್ತೀನಿ ಅಂತಂದರೆ, ಏನಾದರೂ ಒಂದು ವರ್ಕ್ಗಳು ಅಥವಾ ಒಂದು ಕ್ರಾಫ್ಟ್ ಆ್ಯಕ್ಟಿವಿಟೀಸು ಈ ಥರ ಏನಾದರೂ ಒಂದು ಮಾಡಿಸ್ತೀನಿ. ಸೊ ಇವತ್ತು ನಾನು ಆ್ಯಕ್ಚುಲಿ ಗಾರ್ಡನಿಂಗ್ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ, ಪೆಬಲ್ಸ್ ಇಟ್ಟಿದ್ದೀನಿ ಪೇಂಟ್ ಮಾಡಬೇಕಂತ ಹೇಳಿದ್ದೆ. ಸೊ ಆ ಪೆಬಲ್ಸಿಗೆ ಪೇಂಟ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಲಿಕ್ವಿಡ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ. ಅದು ನೋಡಿ, ಪೇಂಟ್ ಮಾಡಿ ಇಟ್ಟಿದ್ದಾನೆ, ಒಂದು ವೈಟ್ ಒಂದು ಬ್ಲ್ಯಾಕ್ ಎರಡು.
ನಮ್ಮ ಎದುವೀರು ಎಲ್ಲ ಉಜ್ಜಿ ಉಜ್ಜಿ ರಬ್ ಮಾಡಿ ಎಲ್ಲ ತೆಗೆದಿದ್ದ. ಸೊ ಇವತ್ತು ಅದಕ್ಕೋಸ್ಕರ ಅವನಿಗೆ ಪನಿಷ್ಮೆಂಟ್ ಏನಂದರೆ ಅವನನ್ನೇ ಕೂರಿಸ್ಕೊಂಡಿದ್ದೀನಿ ಪೇಂಟ್ ಮಾಡಲಿಕ್ಕೆ. ನೋಡ್ರಿ ಅವನು ಪೇಂಟ್ ಮಾಡ್ತಾ ಇದ್ದಾನೆ. ಅಲ್ಲಿ ತೋರಿಸು ಹೆಂಗೆ ಪೇಂಟ್ ಮಾಡ್ತಾ ಇದೀಯ. ಹಾಂ ಮುಟ್ಟಬೇಡ, ಅದು ಮುಟ್ಟಬಾರದು. ಎಸ್ ನೋಡಿ ಇಲ್ಲಿ ಅದು ಅವನು ಪೇಂಟ್ ಮಾಡ್ತಾ ಇದ್ದಾನೆ. ಅವನನ್ನೇ ಕೂರಿಸ್ಕೊಂಡಿದ್ದೀನಿ. ಬ್ಲ್ಯಾಕ್ ಕಲರ್ ಮಾಡ್ತಾ ಇದೆಯಾ? ಎಸ್ ಗುಡ್. ಹಾಂ ಅದು ತೋರಿಸ್ಬೇಕಾ? ಹಾಂ ನೋಡಿ ಇಲ್ಲಿ ನಮ್ಮ ಎದುವೀರು ಎಷ್ಟು ಚೆನ್ನಾಗಿ ಪೇಂಟ್ ಮಾಡಿದ್ದಾನೆ. ಸೊ ಅವನನ್ನ ಕೂರಿಸ್ಕೊಂಡಿದ್ದೀನಿ ಪೇಂಟ್ ಮಾಡೋಣ ಅಂತ. ಬನ್ನಿ ಈಗ ನಮ್ಮ ಪೇಂಟಿಂಗ್ ಹೆಂಗೆ ನಡೆಯುತ್ತೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಎಕ್ರಿಲಿಕ್ ಪೇಂಟ್ ಆ್ಯಕ್ಚುಲಿ ಚೆನ್ನಾಗಿರುತ್ತೆ, ಲಾಂಗ್ ಲಾಸ್ಟಿಂಗ್ ಬರುತ್ತೆ, ಬೇಗ ಹೋಗೋದಿಲ್ಲ, ಇಟ್ಕೊಂಡು ರಬ್ ಮಾಡಿಬಿಡ್ತಾರೆ, ರಬ್ ಮಾಡಿದ್ರೆ ಮಾತ್ರ ಹೋಗೋದು. ಸೊ ಇವಾಗ ಸಾಕು ಸಾಕು ಇದ್ದೀವಿ ಸಾಕು. ಇಲ್ಲಿ ಕೆಳಗಡೆ ಒಂದು ನ್ಯೂಸ್ ಪೇಪರ್ ಹಾಕ್ಕೊಂಡಿದ್ದೀವಿ, ಸೊ ಸೊ ದಟ್ ಗಲೀಜಾಗೋದಿಲ್ಲ. ಇದೇನು ಟೇಬಲ್ ಏನು, ಹುಷಾರು ಕೈಯಲ್ಲಿ ಮುಟ್ಟಬಾರ್ದು. ಸೊ ಅವನಿಗೆ ಕೈಯಲ್ಲಿ ಮುಟ್ಟಬಾರ್ದು ಹೇಳಿದ್ದೀನಿ, ಅವನು ಮುಟ್ತಾ ಇಲ್ಲ, ಹಂಗೆ ನೀಟಾಗಿ ಮಾಡ್ತಾ ಇದ್ದಾನೆ. ನೋಡೋಣ ಬನ್ನಿ ನಮ್ಮ ಪೇಂಟಿಂಗ್ ಎಲ್ಲ ಹೆಂಗೆ ನಡೆಯುತ್ತೆ ಅಂತ. ಪುಟ್ಟ ಬ್ರಷ್ ಇಲ್ಲಿ ಮಗನೆ. ನನಗೆ ಈಗ ನೀನು ಎಲ್ಲೋ ಕಲರ್ ಕೊಡ್ತೀಯ, ಎಲ್ಲೋ ಅಥವಾ ಗ್ರೀನ್ ಕೊಡ್ತೀಯ? ಎಲ್ಲಿದೆ ಯಾವ್ದಿದು? ಎಸ್ ಎಲ್ಲೋ ಕಲರ್ ನೋಡಿ, ಕರೆಕ್ಟಾಗಿ ತೆಗೆ ಕೊಟ್ಟಿದ್ದಾನೆ ಎಲ್ಲೋ ಕಲರ್. ಅದು ಯಾವ ಕಲರು? ಹಿಂಗೆ ತೋರಿಸಿ, ಹಿಂಗೆ ತೋರಿಸಿ, ಹಿಂಗೆ ತೋರಿಸಿ. ಯಾವ ಕಲರ್ ಅದು? ಗ್ರೀನ್. ಎಸ್ ಇಷ್ಟ ಆಯ್ತಾ ನಿಂಗೆ? ಮಾಡೋಣ. ಹಾಂ ಇಡು, ಅಲ್ಲಿಡು, ಅಲ್ಲಿಡು. ಎಸ್ ಗುಡ್. ಅವನಿಗೆ ಫುಲ್ ಖುಷಿ ಪೇಂಟಿಂಗ್ ಎಲ್ಲ ಮಾಡ್ಬೇಕಂತಂದ್ರೆ. ಸೊ ಹಿಂಗೆ ನಾನು ಫ್ರೀ ಟೈಮಲ್ಲಿ ಅವನಿಗೆ ಪೇಂಟಿಂಗ್ ಮಾಡಿಸ್ತೀನಿ, ಅಥವಾ ಆರ್ಟ್ ವರ್ಕ್ ಏನಾದರೂ ಇದ್ರೆ ಅದನ್ನ ಮಾಡಿಸ್ತಾ ಇರ್ತೀನಿ. ಇಲ್ಲಾಂದ್ರೆ ಸುಮ್ಮನೆ ಕುತ್ಕೊಂಡು ಓರಲ್ ಟೇಬಲ್ಸ್ ಹೇಳ್ಕೊಡೋದು, ಅಥವಾ ಅವನಿಗೆ ರೈಮ್ಸ್ ಸಾಂಗ್ಸ್ ಹೇಳ್ಕೊಡೋದು, ಆ ಥರ ಎಲ್ಲ ಮಾಡ್ತಿರ್ತೀನಿ. ಆ್ಯಕ್ಚುಲಿ ಅವನಿಗೆ ಒಂದು ಸಾಂಗ್ ಹೇಳ್ಕೊಟ್ಟಿದ್ದೀನಿ, ನೋಡೋಣ ಈಗ ಹೇಳ್ತಾನ ಅಂತ ಕೇಳ್ತೀನಿ ಹೇಳು ಅಂತ. ಎದುವೀರ್ ಹಾಡು ಹೇಳ್ತೀಯ ಪುಟ್ಟ? ಹನುಮನೆ ತಂದೆಯೋ ಹಾಡು ಹೇಳ್ತೀಯ? ನೋಡಿ ಸ್ವಲ್ಪ ಕಲ್ತಿದ್ದಾನೆ, ಒಂದು 5 ಪ್ಯಾರ ಕಲ್ತಿದ್ದಾನೆ, ಹೇಳ್ತಾನೆ. ಹೇಳು. ಹನುಮನೆ ತಂದೆಯು ಹನುಮನೆ ತಾಯಿಯು ಹನುಮನೆ ಸಕಲ ಉದಗಕ್ಕೆಲ್ಲ ತುಂಗತೀರದ ಹನುಮನ್ನನ್ನಿದ್ದರೆ ಭವ ಬಂಧನಗಳ ಭಯವಿಲ್ಲ. ವರ ಗುರು ಮಾರಿ ಕಿರ ಶಿಶಿದಯ ಮಾಯದ ಪುಣ್ಯಕತೆ ಕೇಳಿದ ಕಿವಿಗಳು ಪರಿಲೆಳಗೆ ಪರಿರಲು ಜೀವವು ಸಾಧಕತೆ. ಜುಗ್ಗೀವನ ಶಕವಾನಯದಾಯಕ ಲೋಕಧಾರಕ ಹನುಮಂತ ನಿನ್ನೌದಿ ಪುರಿತವರಾರ ತುಂಗಾತೀರದ ಶ್ರೀ ಹನುಮಂತ ಕಪಟ ವೇಷದಿ ಸೀತಾಪರನವರ ದಿಶದ ಸಮುಖದಾನನು ಸೀತೆಯ ಉರುಕುವ ಪುನ್ನನಗಾಕಿ ನಿಮ್ಮ ಬೇದಿದ ರಾಗನನು. ಆಮೇಲೆ ಲಂಕೆ ಸಾಗರ ಹಾರಿ ಲಂಕೆಯ ಸೇರಿಯ ಸುಗರ ಕಂದ ಸಾಗಸಕಾರಿ ಮಾತೆಯ ಕಂದು ಸಂದಕ ಗುಂದು ರಾಮನ ಒತ್ತಿಗೆ ನೀರಿದೆ ಸರಿ. ನೆಕ್ಸ್ಟ್ ನೆಕ್ಸ್ಟ್ ಭೀಕರ ಶರದಿಯ ಸೇತುವೆ ಕತ್ತೆ ಕದದನ ಅಸುರರ ಕೈ ತಟ್ಟಿ ದುರುಳನ ಕೇಸದ ಯಮು ಪುರಿ ಕತ್ತೆ. ಮೆರೆಯುತ ನಿಂತನು ರಾಮನ ಜಟ್ಟಿ. ಎಸ್ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಮನೇಲೇ ಹೇಳ್ಕೊಟ್ಟಿರೋದು. ಮೊಬೈಲ್ ಹಾಕೊಂಡು ಹಾಕೊಂಡು ಹೇಳ್ಕೊಡ್ತಾ ಇರ್ತೀನಿ, ಹಿಂಗೆ ಹಾಡುಗಳದೆಲ್ಲ ಕಲಿತಾ ಇರ್ತಾನೆ. ಮತ್ತೆ ಇನ್ನ ಆಕ್ಚುಲಿ ಈ ಟೈಮಲ್ಲಿ ಅವ್ನು ನನ್ನ ಕೈಗೆ ಸಿಗ್ತಾನೆ ನೀಟಾಗೆ, ಏನಾದರೂ ಹೇಳ್ಕೊಡ್ಬೇಕು, ಆಕ್ಟಿವಿಟೀಸ್ ಮಾಡಿಸ್ಬೇಕು ಅವನಿಗೆ ಅಂದರೆ. ಯಾಕಂದರೆ ಯಾರೂ ಬಂದಿರಲ್ಲ ಸ್ಕೂಲಿಂದ, ಇವ್ನ ಕಸಿನ್ಸ್ ಕೂಡ ಯಾರು ಇನ್ನೂ ಸ್ಕೂಲಿಂದ ಬಂದಿಲ್ಲ. ಅವರೆಲ್ಲ 4 ಗಂಟೆ ಮೇಲೆ ಬರ್ತಾರೆ, ಅಷ್ಟರೊಳಗೆ ಇವ್ನ ಹೋಮ್ವರ್ಕ್ಸು ಅದೆಲ್ಲ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟು ಇಷ್ಟು ಅದು ಇದು ಆಕ್ಟಿವಿಟೀಸ್ ಮಾಡಿಸ್ತಾ ಇರ್ತೀನಿ. ಆಮೇಲೆ ಅವರೆಲ್ಲ ಬಂತು ಅಂದರೆ ಇವ್ನ ಕೈಗೆ ಸಿಗೋದೇ ಇಲ್ಲ, ತುಂಬ ಕಷ್ಟ ಸಿಗೋದು. ಅವ್ರಗಳು ಆಟ ಆಡ್ಲಿಕ್ಕೆ ಹೋಗ್ಬಿಡ್ತಾನೆ, ಬರ್ತಾನೆ 6 o'clock ಅವನೇ ಬಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಓದ್ಕೋತಾನೆ. ಬಟ್ ಈ ಟೈಮ್ ಇದೆಲ್ಲ ಬೆಸ್ಟ್ ಟೈಮ್. ಸೊ ಈ ಥರ ಏನಾದರೂ ಆಕ್ಟಿವಿಟೀಸ್ ಮಾಡಿಸ್ತಾ ಮಕ್ಕಳನ್ನ ಆರಾಮಾಗಿ ಎಂಗೇಜಲ್ಲಿ ಇಡ್ಬೋದು. ಆಮೇಲೆ ನಾನು ಅವ್ರ ಜೊತೆಗೆ ಆಟ ಆಡ್ತಾ ಇರಬೇಕು, ಏನಾದರೂ ಮಾಡ್ತಾ ಇರಬೇಕು, ಅವನೇನು ಕೇಳ್ತಾನೆ ಅದೆಲ್ಲ ಹೇಳ್ಕೊಂಡು ಮಾಡ್ತಕೊಂಡು ಅವನ ಜೊತೆಗೆ ಅವನ ಥರನೇ ಇದ್ದರೆ ಚೆನ್ನಾಗಿ ಹೇಳಿದ ಮಾತೆಲ್ಲ ಚೆನ್ನಾಗಿ ಕೇಳ್ತಾನೆ.
ಆಮೇಲೆ ಇದು ಈಗ ಸಾಂಗ್ ಹೇಳಿದ್ನಲ್ಲ ಅದು ಆಕ್ಚುಲಿ ಡೈಲಿ ಒಂದ್ ದಿಸಕ್ಕೆ ಒಂದ್ ಪ್ಯಾರ ಕಲ್ತು ಬಿಡ್ತಾನೆ ಬಟ್ ನಾನೇ ಸ್ಲೋಲಿ ಹೋಗ್ತಾ ಇರ್ತೀನಿ ನನಗೆ ಫ್ರೀ ಆದಾಗ ಮಾತ್ರ ಹೇಳ್ಕೊಡ್ತಾ ಇರ್ತೀನಿ ಹಂಗಾಗಿ ಈಗ ಇಷ್ಟು ಕಲ್ತಿದ್ದಾನೆ ನಾನು ಕಂಪ್ಲೀಟ್ ಸಾಂಗ್ ಕಲೀಲಿ ಆಮೇಲೆ ನಾನು ಟೆಂಪಲ್ ಹೋಗಿ ಹೇಳಿಸಿ ಆಕ್ಚುಲಿ ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೆ ಬಟ್ ಈಗ ಸಿಕ್ತಲ್ಲ ಟೈಮ್ ಅಂತ ಜಸ್ಟ್ ಒಂದು ಗ್ಲಿಮ್ಸ್ ತೋರಿಸಿದ್ದೀನಿ ಅಷ್ಟೇ ಅದರದ್ದು ಹೇಗನ್ನಿಸ್ತು ಕಮೆಂಟ್ ಮಾಡಿ ಬನ್ನಿ ಈಗ ನಮ್ಮದು ಪೆಬಲ್ಸ್ ಪೇಂಟಿಂಗ್ ಕಂಟಿನ್ಯೂ ಮಾಡೋಣ ಮಾತಾಡ್ತಾ ಮಾತಾಡ್ತಾ ಹೇಗೆ ಮಾಡ್ತೀವಿ ಅಂತಂದ್ಬಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನೋಡಿ ಎಸ್ ಫ್ರೆಂಡ್ಸ್ ನಮ್ಮದು ಪೇಂಟಿಂಗ್ ಎಲ್ಲ ಆಯಿತು ಆಲ್ಮೋಸ್ಟ್ ಆ್ಯಕ್ಚುಲಿ ಫ್ರಂಟ್ ಒಂದು ಸೈಡ್ ಮಾಡಿದ್ದೀವಿ ಹಾಂ ಹಾಂ ವೇಟ್ ಮಾಡಿ ವೇಟ್ ಮಾಡಿ ವೇಟ್ ಮಾಡಿ ಇದು ಬೇಸ್ ಪೇಂಟ್ ಎಲ್ಲ ಎಡವೀರ್ ಮಾಡಿದ್ದಾನೆ ಇನ್ ಮೇಲ್ಗಡೆ ಇದು ಟೆಕ್ಸ್ಚರ್ ಮಾತ್ರ ನಾನು ಮಾಡಿರೋದು ತಾಳು ತೋರ್ಸಂತೆ ತಾಳು ತೋರ್ಸಂತೆ ಇದು ಫುಲ್ ಡ್ರೈ ಆಗ್ಬೇಕು ಆಮೇಲೆ ನಾವು ಟರ್ನ್ ಮಾಡಿ ಈ ಸೈಡ್ ಮಾಡ್ಕೊಳ್ತೀವಿ ಈಗ ಟೈಮ್ ಆಯ್ತು ಆಕ್ಚುಲಿ ಒಂದ್ ಪೇಷನ್ಸ್ ಹೋಯ್ತು ಆಕ್ಚುಲಿ ಒನ್ ಅವರ್ ಕೂರಿಸ್ಕೊಂಡಿದ್ದೆ ಇಷ್ಟು ಪೇಂಟ್ ಮಾಡ್ಲಿಕ್ಕೆ ಈಗ ಎಲ್ಲ ಎತ್ತಿಟ್ಬಿಟ್ಟು ಡ್ರೈ ಆಗಕ್ ಬಿಟ್ಟಿದೀವಿ ಎಲ್ಲ ಎತ್ತಿಟ್ಟು ಅವನಿಗೆ ಹ್ಯಾಂಡ್ ವಾಶ್ ಮಾಡಿಸ್ಬೇಕು ಎಸ್ ಪೇಂಟ್ ಮಾಡಿಸಿದ್ಮೇಲೆ ಕಂಪಲ್ಸರಿ ಸೋಪ್ ಹಾಕಿ ಹ್ಯಾಂಡ್ ವಾಶ್ ಮಾಡಿಸ್ಲೇಬೇಕು ಮಕ್ಕಳಿಗೆ ಇಲ್ಲಾಂದ್ರೆ ಏನಾರ ಮುಟ್ಟಿದ್ರೆ ತಿಂದ್ರೆ ಯಾವ್ದು ಇದು ತೋರಿಸ್ಬೇಕಾ ನೀನು ಹಿಂಗ್ ಹಿಂಗ್ ತೋರಿಸ್ ಹಿಂಗ್ ಹತ್ರ ಹಿಂಗ್ ಹೋಗಿ ತೋರಿಸ್ಬೇಕಾಯ್ತಾ ಕೈ ಹತ್ರ ಮಾಡಿ ಅದು ಬೇಸ್ ವೈಟ್ ಪೇಂಟ್ ಎಲ್ಲ ಇದು ವೀರ್ ಮಾಡಿರೋದು ನಾನು ಆಕ್ಚುಲಿ ಇವತ್ತು ಎಡುವೀರ್ ಆಕ್ಟಿವಿಟಿ ಏನಕ್ಕೆ ತೋರಿಸ್ದೆ ನಿಮ್ ಜೊತೆಗೆಲ್ಲ ಶೇರ್ ಮಾಡಿದೆ ಅಂದ್ರೆ ಈಗ ಸ್ವಲ್ಪ ಫ್ರೀ ಇದ್ರೆ ಸಾಕು ಸ್ವಲ್ಪ ಒಂಥರ ಒಂಟಿಯಾಗಿದ್ದಾರೆ ಮಕ್ಕಳು ಅಂದ್ಬಿಟ್ರೆ ಮಕ್ಕಳು ಆದಷ್ಟು ಬೇಗ ಮೊಬೈಲ್ ಟಿವಿಗಿಂತ ಹೆಚ್ಚಾಗಿ ಮೊಬೈಲ್ಗೆ ಹೋಗ್ಬಿಡ್ತಾರೆ ಮೊಬೈಲ್ ಕೊಡಿ ಹಾಗೆ ಮಾಡ್ಬೇಕು ಇಲ್ಲ ಏನು ವಿಡಿಯೋಸ್ ನೋಡೋದು ಈ ತರ ಸೊ ಅದರಿಂದೆಲ್ಲ ದೂರ ಇಡಬೇಕು ಈ ತರ ಏನಾದ್ರು ದೂರ ಇಡಬೇಕು ನಾವು ಎನಿ ಟೈಮ್ ಮಕ್ಕಳನ್ನ ಅಂತ ಅಂದ್ರೆ ಈ ತರ ಏನಾದ್ರು ಒಂದು ಡಿಫ್ರೆಂಟ್ ಆಗಿರೋ ಅವ್ರಿಗೆ ಇಂಟ್ರೆಸ್ಟ್ ಆಗಿರೋ ಆಕ್ಟಿವಿಟೀಸ್ ನಲ್ಲಿ ನಾವು ಎಂಗೇಜ್ ಮಾಡ್ಬೇಕು ಸೊ ನಾನು ಇದೇ ರೀತಿ ಇವ್ರನ್ನ ಇವರಿಬ್ರು ಎಂಗೇಜ್ ಮಾಡ್ತಾ ಇರ್ತೀನಿ ಇದು ನಾನು ಹೇಗೆ ಇವ್ರನ್ನ ಬಿಸಿ ಇಡ್ತೀನಿ ಅಂತ ಅಂದ್ಬಿಟ್ಟು ಒಂದು ಸಣ್ಣ ಇನ್ಫಾರ್ಮೇಶನ್ ನ ಶೇರ್ ಮಾಡಿದೀನಿ ನೋಡಿ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗತ್ತೆ ಒಂದು ಲೈಕ್ ಮಾಡಿ ನೀವು ಯಾರೆಲ್ಲ ಹೀಗ್ ಮಾಡ್ತೀರಾ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ಎಸ್ ಈಗ ನಾವು ಹೇಗೆ ಪೆಬಲ್ಸ್ ಮಾಡಿದೀವಿ ಅದ್ರ ಟೆಕ್ಸ್ಚರ್ ಎಲ್ಲ ಹೇಗೆ ಪೇಂಟ್ ಮಾಡಿದೀವಿ ಅಂತ ನಿಮ್ ಹತ್ರ ತೋರಿಸ್ತೀನಿ ಫ್ರೆಂಡ್ಸ್ ನೋಡಿ ಹಾಕೊಂಡ್ಬಾರ್ದು ಬಾಯಲ್ಲಿ ಹಾಕೊಂಡ್ಬಾರ್ದು ಈಗ ಅವನಿಗೆ ಪೇಷನ್ಸ್ ಹೋಗ್ಬಿಟ್ಟಿದೆ ಸಾಕು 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 ದಾದನ್ ಕರ್ಕೊಂಡ್ ಬರಕ್ ಹೋಗೋಣ ಇವಾಗ ಲಿಖಿತಿ ಕರ್ಕೊಂಡ್ ಬರಕ್ ಹೋಗ್ತೀವಿ ಅಲ್ಲೊಂದು ಪೇಂಟ್ ಮಾಡ್ಬೋದು ಹಾಕೊಂಡ್ಬಾರ್ದು ಬಾಯಲ್ಲಿ ಹಾಕೊಂಡ್ಬಾರ್ದು ಬಾಯ್ ಹೇಳು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮಮ್ಮಿ ಚಾನೆಲ್ಗೆ ಎಸ್ ಫ್ರೆಂಡ್ಸ್ ಈಗ ನೋಡಿ ಪೆಬಲ್ಸ್ ಎಲ್ಲ ಹೇಗೆ ಪೇಂಟ್ ಇದೆ ನೋಡ್ಕೊ ಬನ್ನಿ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಒಂದು ಲೈಕ್ ಮಾಡಿ ಆಮೇಲೆ ನಿಮ್ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೆ ನೋಡ್ತಾ ಇದೀರ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಥ್ಯಾಂಕ್ ಯು